हाय फ्रेंड्स, वेलकम बैक। स्वागत निम्हे सवीस व्लॉग इन कन्नड चैनल। फ्रेंड्स, इवत्तु नानु निम्म हत्र शेर माड्ता इरोदु इदु ओंदु मोस्ट रिक्वेस्टेड वीडियो अंतने हेळबहुदु। तुंबा जन इदरिंद सफर माड्ता इद्दारे, अंद्रे प्रपंचदल्लि आल्मोस्ट एल्लरू कूड ई ओंदु समस्येयिंद बळुत्ता इद्दारे। अदु एनु अंत हेळिद्रे, ಕೆಲವೊಂದು ಹಣಕಾಸಿನ ಸಮಸ್ಯೆ ಅಥವಾ ಕೆಲವೊಮ್ಮೆ ಹೇಳಬೇಕು ಅಂದ್ರೆ ದಾರಿದ್ರ ಅಂತ ಹೇಳ್ತೀವಿ। ಸೋ ಇದನ್ನ ನಾವು ಹೇಗೆ ದೂರ ಮಾಡ್ಕೊಳ್ಳಬಹುದು, ಒಂದು ಸಣ್ಣ ಸ್ತೋತ್ರವನ್ನು ಹೇಳೋ ಮುಖಾಂತರ ನಮಗೆ ಇರುವಂತ ದಾರಿದ್ರವನ್ನು ಹೇಗೆ ದೂರ ಮಾಡ್ಕೊಳ್ಳಬಹುದು, ಮತ್ತೆ ಇದನ್ನ ಯಾವ ಪುರಾಣದಲ್ಲಿ ಹೇಳಿದ್ದಾರೆ, ಮತ್ತೆ ಯಾರು ಯಾರಿಗೆ ಹೇಳಿದ್ದಾರೆ, ಈ ಎಲ್ಲವನ್ನು ಕೂಡ ಇವತ್ತಿನ ವ್ಲಾಗ್ ಅಲ್ಲಿ ನಿಮಗೆ ಶೇರ್ ಮಾಡ್ತಾ ಇದೀನಿ। ಮತ್ತೆ ಇದನ್ನ ಈ ಒಂದು ಸ್ತೋತ್ರನ ಪಾರಾಯಣ ಮಾಡೋದ್ರಿಂದ ನಮಗೆ ಆಗುವಂತ ಲಾಭಗಳನ್ನು ಕೂಡ ಇವತ್ತಿನ ವ್ಲಾಗ್ ಅಲ್ಲಿ ಶೇರ್ ಮಾಡ್ತಾ ಇದೀನಿ। ಸೋ ಬನ್ನಿ, ಇವತ್ತಿನ ಒಂದು ಮುಖ್ಯವಾದಂತ ವಿಚಾರವನ್ನ ಶುರು ಮಾಡೋಣ। ಅದಕ್ಕಿಂತ ಮುಂಚಿತವಾಗಿ ಯಾರ್ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಮತ್ತೆ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ। ಮತ್ತೆ ನನ್ನ ಇಷ್ಟ ದೇವರಾದ ಸಾಯಿಬಾಬಾರನ್ನ ಹಾಗೂ ನನ್ನ ಕುಲದೇವರನ್ನ ಮನಸಾರೆ ಸ್ಮರಿಸುತ್ತಾ ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ। ನಿಮ್ಗೆ ಅವಾಗಲೇ ಹೇಳಿದಾಗೆ ಇದೊಂದು ಸ್ತೋತ್ರದ ಮುಖಾಂತರ ನಮಗೆ ಇರುವಂತಹ ದಾರಿದ್ರವನ್ನು ಹೇಗೆ ದೂರಗೊಳಿಸ್ಕೊಳ್ಬೋದು ಅನ್ನೋದನ್ನ ಹೇಳ್ತೀನಿ ಅಂತ। ಸೋ ಸೂತ ಎಂಬ ಅಂದರೆ ಈ ಒಂದು ಸ್ತೋತ್ರವನ್ನು ವಿಷ್ಣು ಪುರಾಣದಲ್ಲಿ ಹೇಳಿರುವಂಥದ್ದು, ಸೂತ ಎಂಬ ವ್ಯಕ್ತಿಗೆ ಅಂದರೆ ಸೂತ ಎಂಬ ಒಬ್ಬ ಬಡವ ಇರ್ತಾನೆ, ಅವನಿಗೆ ಶೌನಕ ಋಷಿಗಳು ಅಂದರೆ ಶೌನಕ ಮಹಾ ಋಷಿಗಳು ಹೇಳಿರುವಂತಹ ಒಂದು ಸ್ತೋತ್ರ ಇದು। ಸೂತ ಎಂಬುವ ಬಡವ, ಅವನು ನಮಗೆ ಇರುವಂತಹ ದಾರಿದ್ರವನ್ನು ಯಾವ ರೀತಿಯಾಗಿ ನಾವು ದೂರಗೊಳಿಸ್ಕೊಳ್ಬೋದು, ನಾವು ಯಾವಾಗಲೂ ಸಹ ಇದೇ ಥರ ಬಡತನದಲ್ಲೇ ಇರಬೇಕಾ, ಮತ್ತು ನಮ್ಗೆ ಏನಾದರೂ ಪರಿಹಾರ ಇದೆಯಾ ಅಂತ ಅವನು ಸೂತ ಶೌನಕ ಮಹಾಋಷಿಗಳನ್ನ ಕೇಳ್ತಾನೆ। ಅದಕ್ಕೆ ಶೌನಕ ಮಹಾಋಷಿಗಳು ಹೇಳ್ತಾರೆ, ಇಲ್ಲ, ನಿಮ್ಮ ಒಂದು ದಾರಿದ್ರ್ಯವನ್ನು ನಾಶ ಮಾಡಿಕೊಳ್ಳೋದಕ್ಕೆ ಒಂದು ಸ್ತೋತ್ರವಿದೆ, ಅದು ಕೂಡ ಒಂದು ಶಕ್ತಿಯುತವಾದಂತಹ ಸ್ತೋತ್ರ, ಇದನ್ನು ನೀವು ಪಾರಾಯಣವನ್ನು ಪ್ರತಿದಿನ ಮಾಡ್ತಾ ಬಂದಲ್ಲಿ ನಿಮಗೆ ಇರುವಂತಹ ದಾರಿದ್ರ್ಯ ಮತ್ತು ನಿಮಗೆ ಇರುವಂತಹ ಹಣಕಾಸಿನ ಸಮಸ್ಯೆ ಎಲ್ಲವೂ ಕೂಡ ದೂರ ಆಗುತ್ತೆ। ಈ ಒಂದು ಮಂತ್ರವನ್ನು ನೀವು ಪಾರಾಯಣ ಮಾಡೋ ಮುಖಾಂತರ, ನೀವು ಯಾವುದೇ ಹೋಮ ಹವನಗಳನ್ನು ಕೂಡ ಮಾಡಬೇಕಾಗಿಲ್ಲ, ಈ ಒಂದು ಮಂತ್ರ ಪಠಣೆಯಿಂದನೇ ನಿಮ್ಮ ಎಲ್ಲ ಕಷ್ಟಗಳು ಅಂದರೆ ನಿಮಗೆ ಇರುವಂತಹ ಎಲ್ಲ ದಾರಿದ್ರ್ಯಗಳು ಕೂಡ ಕಡಿಮೆ ಆಗುತ್ತೆ ಕ್ರಮೇಣ। ಹಾಗಾಗಿ ನೀವು ಪ್ರತಿದಿನ ಇದನ್ನು ಪಾರಾಯಣ ಮಾಡ್ತಾ ಬನ್ನಿ ಅಂತ ಹೇಳಿಬಿಟ್ಟು ಶೌನಕ ಮಹಾಋಷಿಗಳು ಸೂತನಿಗೆ ಹೇಳ್ತಾರೆ। ಸೊ ಅದುವೇ ಸಂಸ್ಕೃತದಲ್ಲಿ ಇರುವಂಥದ್ದು। ಸೊ ಅದು ಯಾವ ರೀತಿ ಇದೆ ಅನ್ನೋದನ್ನ ನಾನು ಒಮ್ಮೆ ನಿಮಗೆ ಅದನ್ನು ತೋರಿಸ್ತೀನಿ। ಸೊ ಬನ್ನಿ, ಅದು ಯಾವ ರೀತಿ ಇದೆ ಮಂತ್ರ ಅನ್ನೋದನ್ನ ನಿಮಗೆ ಶೇರ್ ಮಾಡ್ತೀನಿ। ಮತ್ತು ಯಾರೆಲ್ಲ ಬರೆದುಕೊಳ್ಳೋದಕ್ಕೆ ಸಾಧ್ಯವಾದರೆ ಬರೆದಿಟ್ಕೊಳ್ಳಿ, ಇಲ್ಲ ಅಂತೇಳಿದರೆ ಸ್ಕ್ರೀನ್ಶಾಟ್ನು ಕೂಡ ತೆಗೆದಿಟ್ಕೊಳ್ಬೋದು। ಸೊ ಯಾರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಮಾಡಿಕೊಳ್ಳಿ। ಸೊ ಬನ್ನಿ, ಯಾವುದು ಆ ಒಂದು ಸ್ತೋತ್ರ ಅನ್ನೋದನ್ನ ನೋಡ್ಕೊಂಡು ಬರೋಣ, ಅದಾದಮೇಲೆ ಅದನ್ನು ಕುರಿತು ಕೆಲವು ಮಾತುಗಳಿದೆ ಅದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ। ಸ್ನೇಹಿತರೆ, ಇದೇ ಆ ಒಂದು ಸ್ತೋತ್ರ, ಈ ಸ್ತೋತ್ರವನ್ನು ನೀವು ಹಾಡಿನ ಮುಖಾಂತರನೂ ಕೂಡ ಹೇಳ್ಬೋದು, ಇಲ್ಲ ಅಂತೇಳಿದ್ರೆ ಹಾಗೆ ಓದೋ ಮುಖಾಂತರನೂ ಕೂಡ ನೀವು ಈ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡ್ಬೋದು। ಲಕ್ಷ್ಮೀ ಶ್ರೀಕಮಲ ವಿದ್ಯಾಮಾತಾ ವಿಷ್ಣು ಪ್ರಿಯ ಸತೀ ಪದ್ಮಾಲಯ ಪದ್ಮಹಸ್ತ ಪದ್ಮಾಕ್ಷಿ ಲೋಕಸುಂದರಿ ಭೂತಾನಾಮೀಶ್ವರಿ ನಿತ್ಯಂ ಸತ್ಯ ಸರ್ವಗತಾ ಶಿವ ವಿಷ್ಣುಪತ್ನಿ ಮಹಾದೇವಿ ಕ್ಷೀರೋದಾತನೆಯ ರಮಾ ಅನಂತಲೋಕ ಮಾತಾ ಚ ಬುರ್ಲೀಲಾ ಚ ಸುಖಪ್ರದ ರುಕ್ಮಿಣಿ ಚ ತದಾ ಸೀತಾ ಸರ್ವವೇದಾವತಿ ಶುಭ ಶಚಿ ಸರಸ್ವತಿ ಗೌರಿ ಶಾಂತಿ ಸ್ವಾಹ ಸದಾರತಿ ನಾರಾಯಣೀ ವರಾರೋಹ ವಿಷ್ಣು ನಿತ್ಯಾಯ ಪಾಯನಿ ಏತಾನಿ ಪುಣ್ಯನಾಮಾನಿ ಪ್ರಾರುತ್ಥಾಯ ಯಃ ಪಠೇತ್ ಐಶ್ವರ್ಯಮತುಲಂ ಪ್ರೋಕ್ತಂ ಧನಧಾನ್ಯಕಲ್ಮಷಂ ಇತಿ ಶ್ರೀ ವಿಷ್ಣುಪುರಾಣ ಶೂತಶೌನಕ ಸಂವಾದ ಶ್ರೀ ಮಹಾಲಕ್ಷ್ಮಿ ಸ್ತೋತ್ರ ಸಂಪೂರ್ಣಂ। ಸ್ನೇಹಿತರೆ, ಇದು ಹೀಗೆ ಇರುವಂತಹ ಒಂದು ಸ್ತೋತ್ರ, ಇದನ್ನು ನಾನು ಹೀಗೆ ಸ್ವಲ್ಪ ಹೊತ್ತು ಡಿಸ್ಪ್ಲೇ ಮಾಡ್ತೀನಿ, ಯಾರಾದ್ರೂ ಬರ್ಕೊಳ್ಳೋರಿದ್ರೂ ಕೂಡ ಬರ್ಕೊಳ್ಬೋದು, ಇಲ್ಲ ಅಂತೇಳಿದ್ರೆ ಸ್ಕ್ರೀನ್ಶಾಟ್ ಏನಾದ್ರು ತೆಗೆದುಕೊಳ್ತೀನಿ ಅಂದರೂ ಕೂಡ ತೆಗೆದುಕೊಳ್ಬೋದು। ಯಾಕೆ ಅಂತೇಳಿದ್ರೆ ನಾನು ಲಾಸ್ಟ್ ಬ್ಲಾಗಲ್ಲಿ ನಿಮಗೆ ಆ ಒಂದು ಸ್ತೋತ್ರವನ್ನು ಹೇಳ್ಕೊಟ್ಟಿದೆ, ಕೆಲವೊಂದಷ್ಟು ಜನ ನನಗೆ ಡಿಸ್ಕ್ರಿಪ್ಷನಲ್ಲಿ ಇರಬೇಕಿತ್ತು ಅಥವಾ ಕಮೆಂಟ್ಸಲ್ಲಿ ಮಾಡಿದರು ಅದನ್ನು ಡಿಸ್ಪ್ಲೇ ಮಾಡಿದರು ಚೆನ್ನಾಗಿರೋದು ಅಂತ ಹೇಳಿದ್ರು। ಸೊ ಹಂಗಾಗಿ ನಾನು ಎಲ್ಲೂ ಕೂಡ ಡಿಸ್ಪ್ಲೇ ಮಾಡಿದೆ, ಡೈರೆಕ್ಟಾಗಿ ಹೀಗೆ ಬ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ। ಸೊ ಅದನ್ನು ಕೂಡ ನೀವು ಯಾರಾದ್ರೂ ಬರ್ಕೊಳ್ಳೋದಕ್ಕೆ
ಆಗುತ್ತೆ ಅನ್ನೋರು ಈ ರೀತಿ ಬರೆದುಕೊಳ್ಳಿ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ರ ಎಲ್ಲರತ್ರನೂ ಕೂಡ ಫೋನ್ ಇದೆ ಅಂತ ಹೇಳಿದ್ರೆ ಸ್ಕ್ರೀನ್ ಶಾಟ್ ನ ತೆಗೆದಿಟ್ಕೊಂಡು ಬೇಕಾದ್ರೆ ಆಮೇಲೂ ಕೂಡ ಬರ್ಕೊಳ್ಳಬಹುದು ಸೋ ಹಾಗಾಗಿ ನಾನು ಈ ಸ್ತೋತ್ರವನ್ನು ಪಾರಾಯಣ ಮಾಡಿದ ಆದ್ಮೇಲೂ ಸಹ ನಿಮಗೆ ಇದನ್ನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ಸೋ ಇದನ್ನು ಅನುಕೂಲ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ ಫ್ರೆಂಡ್ಸ್ ನೋಡಿದ್ರಲ್ಲ ಆ ಒಂದು ಸ್ತೋತ್ರ ಯಾವುದು ಅಂತ ಸೋ ಇದು ತುಂಬ ಈಸಿಯಾಗಿ ಕೂಡ ಪಠಣೆ ಮಾಡ್ಬೋದು ಆದರೆ ಮೊದಲಿಗೆ ಅದು ಹೇಳೋ ಸಮಯದಲ್ಲಿ ಫಸ್ಟಿಗೆ ಹೇಳುವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ ಬಟ್ ಅದನ್ನು ನಾವು ಪ್ರತಿದಿನ ಪಾರಾಯಣ ಮಾಡ್ತಾ ಬಂದಾಗ ಅದು ಅಭ್ಯಾಸ ಆಗಿಬಿಡುತ್ತೆ ಆಮೇಲೆ ಯಾವುದೇ ರೀತಿಯಾದಂತಹ ತೊಂದರೆಗಳು ಕೂಡ ಆಗೋದಿಲ್ಲ ಮತ್ತು ಈ ಒಂದು ಮಂತ್ರವನ್ನು ಯಾವ ಸಮಯದಲ್ಲಿ ಹೇಳಬೇಕು ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ನೀವು ನಿಮ್ಮ ಕೈಯನ್ನು ನೋಡ್ತಿರಲ್ಲ ಕರಗಳನ್ನು ನೋಡಿದೆ ಆದಮೇಲೆ ಈ ಒಂದು ಲಕ್ಷ್ಮೀ ಸ್ತೋತ್ರವನ್ನು ಪಾರಾಯಣ ಮಾಡಬೇಕು ಸೊ ಇದನ್ನು ಪ್ರತಿನಿತ್ಯ ನೀವು ಸ್ನಾನ ಮಾಡಲೇಬೇಕು ಅಥವಾ ಅಲ್ಲ ಸ್ನಾನ ಆದಮೇಲೆ ಮಾಡಬೇಕಾಗುತ್ತೆ ಮತ್ತು ಇಲ್ಲಾಂದರೆ ದೇವರ ಹತ್ರ ಧ್ಯಾನ ಮಾಡೋ ಸಮಯದಲ್ಲಿ ಮಾತ್ರ ಮಾಡಬೇಕು ಅಂತೇನಿಲ್ಲ ಬೆಳಗ್ಗೆ ಎದ್ದ ತಕ್ಷಣ ನೀವು ಈ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡಿದ್ರೆ ನೀವು ಯಾವುದೇ ಕೆಲಸಕ್ಕೆ ಹೋದ್ರೂ ಕೂಡ ಯಶಸ್ಸಾಗುತ್ತೆ ಮತ್ತು ಕೆಲವೊಮ್ಮೆ ಕೆಲಸಗಳಿಲ್ಲದೆ ಮನೇಲಿ ಕೂತ್ಕೊಂಡಿರ್ತೀರ ಆ ಸಮಯದಲ್ಲೂ ಕೂಡ ನಿಮ್ಮನ್ನೇ ಹುಡ್ಕೊಂಡು ಕೆಲಸಗಳು ಕೂಡ ಬರುತ್ತೆ ಮತ್ತು ಕೆಲವೊಂದಷ್ಟು ಸಮಸ್ಯೆಗಳಿರುತ್ತೆ ಅಂದರೆ ಫೈನಾನ್ಸ್ ಪ್ರಾಬ್ಲಮ್ಗಳು ತುಂಬ ಇರುತ್ತೆ ಈಗಿನ ಒಂದು ಪರಿಸ್ಥಿತಿ ನೋಡಿದ್ರೆ ಎಷ್ಟು ಜನ ಸಂಪಾದನೆ ಮಾಡಿದ್ರೂ ಕೂಡ ಸಂಸಾರದಲ್ಲಿ ಆ ಹಣ ಯಾರಿಗೂ ಕೂಡ ಸಾಕಾಗ್ತಾ ಇಲ್ಲ ಹಂಗಾಗಿ ಇದು ಎಲ್ಲರಿಗೂ ಕೂಡ ಒಂದು ಯೂಸ್ ಆಗುತ್ತೆ ಇದೊಂದು ಪವರ್ಫುಲ್ ಆಗಿರುವಂತಹ ಒಂದು ಮಂತ್ರ ಮತ್ತು ಇದು ಪುಟ್ಟದಾಗಿದೆ ಹೇಳೋದಕ್ಕೂ ಕೂಡ ಕಡಿಮೆ ಟೈಮ್ ಸಾಕಾಗುತ್ತೆ ಈ ಒಂದು ಪವರ್ಫುಲ್ ಆಗಿರೋ ಮಂತ್ರನ ನೀವು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಪಾರಾಯಣ ಮಾಡೋದ್ರಿಂದ ನಿಮಗೆ ಇರುವಂತಹ ದಾರಿದ್ರ್ಯವನ್ನು ಯಾವುದೇ ಹೋಮ ಮತ್ತು ಹವನಗಳಿಲ್ಲದೆ ಕೇವಲ ಬರೀ ಮಂತ್ರ ಪಠಣೆ ಮಾಡೋ ಮುಖಾಂತರ ಇದನ್ನು ನೀವು ಕ್ರಮೇಣ ಕಡಿಮೆ ಮಾಡಿಕೊಳ್ಬಹುದು ಮತ್ತು ಒಂದು ದಿನ ಎರಡು ದಿನ ಯಾವುದೇ ಕಾರಣಕ್ಕೂ ನಿಮಗೆ ಪ್ರತಿಫಲ ಸಿಗೋದಿಲ್ಲ ಪ್ರತಿದಿನ ಇದನ್ನು ಪಾರಾಯಣ ಮಾಡ್ತಾ ಬರಬೇಕಾಗುತ್ತೆ ಆಮೇಲೆ ಅದರದ್ದು ಫಲಗಳನ್ನ ನೀವು ಸ್ವಲ್ಪ ದಿನಗಳ ನಂತರ ನಿಮಗೆ ಅದರ ಫಲನೂ ಕೂಡ ಸಿಗುತ್ತೆ ಮತ್ತು ನೀವು ಈ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡುವಾಗ ಇದೊಂದೇ ಸ್ತೋತ್ರ ಅಲ್ಲ ನೀವು ಯಾವುದೇ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡುವಾಗ ಅದರಲ್ಲಿ ಒತ್ತು ದೀರ್ಘ ಅಂದರೆ ಆ ಒಂದು ಪದಗಳಿಗೆ ಅಥವಾ ಆ ಒಂದು ಸ್ತೋತ್ರಕ್ಕೆ ಯಾವುದೇ ರೀತಿಯಾದಂತಹ ಧಕ್ಕೆ ಆಗಬಾರ್ದು ಅಂದರೆ ಅದಕ್ಕೆ ಒಂದು ಅಪಭ್ರಂಶ ಅಂತ ಹೇಳ್ತಾರೆ ಸೊ ಆ ರೀತಿ ಯಾವುದೇ ರೀತಿ ಆಗದೆ ಎಲ್ಲಿ ಒತ್ತಿರುತ್ತೆ ಎಲ್ಲಿ ದೀರ್ಘ ಇರುತ್ತೆ ಅದನ್ನು ನೀಟಾಗಿ ಉಚ್ಚಾರ ಮಾಡಬೇಕಾಗುತ್ತೆ ಸೊ ಎಲ್ಲೂ ಕೂಡ ತಪ್ಪು ಮಾಡ್ಕೊಳ್ಬೇಡಿ ಒಂದೊಂದು ಅಕ್ಷರನೂ ತಪ್ಪಾದಾಗಲೂ ಕೂಡ ಅದಕ್ಕೆ ಬೇರೆ ಬೇರೆ ಅರ್ಥಗಳೇ ಬರುತ್ತೆ ಅಂದರೆ ಅಲ್ಲಿ ಏನು ಕೊಟ್ಟಿರ್ತಾರೋ ಯಥಾವತ್ತಾಗಿ ನಾವು ಅದನ್ನು ಅಭ್ಯಾಸ ಮಾಡಬೇಕು ಆವಾಗ ಮಾತ್ರ ಅದರ ಫಲ ಕೂಡ ನಮಗೆ ಸಿಗುತ್ತೆ ಮೊದಲಾದರೆ ಇದು ಈ ಸ್ತೋತ್ರಗಳು ಮತ್ತು ಈ ಸಂಸ್ಕೃತಗಳೆಲ್ಲ ಕೇವಲ ಒಂದು ವರ್ಗಕ್ಕೆ ಮಾತ್ರ ಸೀಮಿತವಾಗಿತ್ತು ಆದರೆ ಈ ಒಂದು ಸೋಷಿಯಲ್ ಮೀಡಿಯಾ ಇದೆಲ್ಲ ತುಂಬ ಆ್ಯಕ್ಟಿವ್ ಇರೋದರಿಂದ ಇದನ್ನು ಎಲ್ಲ ಅಂದರೆ ಎಲ್ಲ ವರ್ಗದ ಜನರು ಎಲ್ಲ ರೀತಿಯ ಜನರು ಎಲ್ಲ ಧರ್ಮದವರು ಕೂಡ ಈಸಿಯಾಗಿ ಇದನ್ನು ಪಾರಾಯಣ ಮಾಡ್ತಾ ಹೋಗ್ಬೋದು ಮತ್ತು ಯಾವಾಗ ನಮಗೆ ಎಜುಕೇಟ್ ಆಗ್ತಾ ಇರ್ತೀವಿ ಅಂದರೆ ಎಲ್ಲರೂ ಯಾವಾಗ ವಿದ್ಯಾಭ್ಯಾಸ ಕೊಟ್ಟಾಗ ಒಂದು ಸಮಾಜ ಒಂದು ಒಳ್ಳೆಯ ರೀತಿಯಲ್ಲಿ ಹೋಗುತ್ತೆ ಮೊದಲಾದರೆ ನಮ್ಮ ಹಿರಿಯರಿಗೆ ಇಷ್ಟೊಂದು ಅಕ್ಷರ ಜ್ಞಾನ ಇಲ್ಲದಿರೋ ಕಾರಣ ಕೆಲವೊಂದನ್ನು ಅವ್ರು ಯಾವುದನ್ನು ಕೂಡ ಮಾಡ್ತಾ ಇರಲಿಲ್ಲ ಆದರೆ ಭಗವಂತನನ್ನು ನಮಿಸ್ತಾ ಇದ್ರು ಮನಸ್ಸಲ್ಲಿ ನೆನೆಸ್ತಾ ಇದ್ರು ಮತ್ತು ಇನ್ನೊಬ್ಬರಲ್ಲೂ ಕೂಡ ಅವರು ಭಗವಂತನನ್ನು ಕಾಣ್ತಾ ಇದ್ರು ಆ ಮುಖಾಂತರ ಅಷ್ಟೇ ಅವರು ದೇವರನ್ನ ಪೂಜೆ ಮಾಡ್ತಾ ಇದ್ದಿದ್ದು ಅವ್ರಿಗೆ ತಿಳಿದಂಥದ್ದು ಇಷ್ಟೇ ಆದರೆ ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಆ್ಯಕ್ಟಿವ್ ಆಗಿದೆ ಜೊತೆಗೆ ಎಲ್ಲ ಎಜುಕೇಟೆಡ್ ಇದ್ದಾರೆ ಹಾಗಾಗಿ ಎಲ್ಲ ಸ್ತೋತ್ರಗಳನ್ನು ಕೂಡ ಎಲ್ಲರೂ ಪಾರಾಯಣ ಮಾಡೋದಕ್ಕೆ ಇದೊಂದು ಸುಸಮಯ ಅಂತಲೇ ಹೇಳ್ಬೋದು ಅದಕ್ಕೋಸ್ಕರ ಈ ಒಂದು ಅನುಕೂಲತೆನ ನಾವೆಲ್ಲರನ್ನು ಕೂಡ ಬಳಕೆ ಮಾಡಿಕೊಂಡು ನಮಗೆ ಇರುವಂತಹ ಎಲ್ಲ ಕಷ್ಟಗಳನ್ನ ಎಲ್ಲ ನೋವುಗಳನ್ನ ನಾವು ದೂರ ಮಾಡಿಕೊಳ್ಬೇಕಾಗುತ್ತೆ ಕೆಲವೊಂದು ಮಂತ್ರಪಠಣೆ ಅಥವಾ ವ್ರತಗಳಾಗ್ಬೋದು ಎಲ್ಲವೂ ಸಹ ಕೆಲವೊಂದು ಪಾಪವನ್ನು ನಾಶ ಮಾಡುತ್ತೆ ಕೆಲವೊಂದು ಪುಣ್ಯ ಸಂಪಾದನೆ ಮಾಡಿಕೊಡುತ್ತೆ ಕೆಲವೊಂದು ಮನಸ್ಸಿನಲ್ಲಿ ಇರುವಂತಹ ಆಸೆಗಳನ್ನ ಈಡೇರಿಸುತ್ತೆ ಸೊ ಹೀಗೆ ಒಂದೊಂದು ವ್ರತಗಳು ಅಥವಾ ಒಂದೊಂದು ಸ್ತೋತ್ರಗಳನ್ನ ಪಾರಾಯಣ ಮಾಡೋದ್ರಿಂದ ಅದರದ್ದೇ ಆದಂತಹ ಶಕ್ತಿ ಇದ್ದೇ ಇರುತ್ತೆ ಮತ್ತು ಅದನ್ನು ಕೂಡ ಯಾರು ಸರಿಯಾದ ರೀತಿಯಲ್ಲಿ ಸರಿಯಾದ ಸಮಯದಲ್ಲಿ ಪಠಣೆ ಮಾಡ್ತಾರೆ ಅವ್ರಿಗೆ ಅದರ ಒಂದು ಫಲ ಸಿಕ್ಕೇ ಸಿಗುತ್ತೆ ನಿಧಾನವಾದರೂ ಅಡ್ಡಿ ಇಲ್ಲ ಅದ್ರ ಫಲ ಸಿಗುತ್ತೆ ಆದರೆ ಯಾವಾಗಲೂ ಅಷ್ಟೇ ನಾವು ತಾಳ್ಮೆಯಿಂದ ಎಲ್ಲವನ್ನು ಕಾಯೋದು ಅಥವಾ ಇನ್ನು ಒಂದು ಸ್ವಲ್ಪ ವೆಯ್ಟ್ ಮಾಡೋದನ್ನ ಕಲಿಬೇಕು ಎಷ್ಟೋ ಜನಕ್ಕೆ
ಇಷ್ಟು ಇಷ್ಟು ದಿನ ಮಾಡಿದೆ, ಒಂದು ವಾರ ಮಾಡಿದೆ, 15 ದಿನ ಮಾಡಿದೆ, ಒಂದು ತಿಂಗಳು ಮಾಡಿದೆ ಅಂತ ಹೇಳ್ತಾರೆ. ಸೊ ಯಾವುದನ್ನು ಕೂಡ ಇನ್ಸ್ಟೆಂಟಾಗಿ ಯಾರೂ ಕೊಡೋದಿಲ್ಲ. ನಮಗೆ ಯಾವಾಗ ಕಷ್ಟಗಳು ಬರುತ್ತೆ ಅಂದರೆ ನಮಗೆಲ್ಲ ಪರೀಕ್ಷೆಗಳದೆಲ್ಲ ಅದನ್ನೆಲ್ಲ ಮೆಟ್ಟಿ ನಿಂತಾಗ ಒಂದೊಳ್ಳೆ ಜೀವನ ನಮಗೆ ಸಿಕ್ಕೇ ಸಿಗುತ್ತೆ. ಆದ್ದರಿಂದ ನಾವು ಯಾವುದೇ ಪೂಜೆ ಆಗಲಿ, ಒಂದು ವ್ರತಗಳಾಗಲಿ, ನಾವು ಮಾಡುವಂತಹ ದಿನಗಳು ಗಮನದಲ್ಲಿರಬೇಕೇ ಹೊರತು ಪ್ರತಿ ಸಾರಿನೂ ಕೂಡ ಲೆಕ್ಕ ಹಾಕಬಾರ್ದು. ಸೊ ಏನಂದರೆ ನಮ್ಮ ಒಂದು ಪೂರ್ವಜನ್ಮದ ಪ್ರಾರಬ್ಧ ಕರ್ಮಗಳು ಮುಗಿದ ಮೇಲೆ ನಮ್ಗೆ ಯಾವುದೇ ಆದ್ರೂ ಒಳ್ಳೇದಾಗಬೇಕಾದ್ರೆ, ಬಟ್ ನಾವು ಇದನ್ನೆಲ್ಲ ಮಾಡ್ತಾ ಇದ್ದಾಗ ಅವೆಲ್ಲವೂ ಕೂಡ ಬೇಗ ಕಡಿಮೆ ಆಗುತ್ತೆ. ನಾವೇನು ಮಾಡದೆ ಹಾಗೆ ಇದ್ದರೆ ಅವೆಲ್ಲವೂ ಕೂಡ ಹಾಗೆ ಇರುತ್ತೆ, ಮತ್ತು ನಮ್ಮ ಕಷ್ಟಗಳು ಕೂಡ ಹಾಗೆ ಮುಂದುವರಿತಾ ಇರುತ್ತೆ. ಸೊ ಹೀಗೆ ಪ್ರತಿದಿನ ನಮಗೆ ತಿಳಿದಿರುವಂತಹ ಕೆಲವೊಂದು ಸ್ತೋತ್ರಗಳು, ಅದರಲ್ಲೂ ಪವರ್ಫುಲ್ ಆಗಿರುವಂತಹ ಸ್ತೋತ್ರಗಳನ್ನ ಪಾರಾಯಣ ಮಾಡ್ತಾ ಮಾಡ್ತಾ ನಮಗೆ ಇರುವಂತಹ ಕಷ್ಟಗಳನ್ನ ನಾವೇ ದೂರ ಮಾಡ್ಕೊಳ್ಳೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ನಾನು ನನ್ನ ಮುಂದಿನ ವ್ಲಾಗ್ನಲ್ಲಿ ಏಕಾದಶಿಯ ಅಂದರೆ ಗುರುವಾರ ಬರ್ತಿರುವಂತಹ ಏಕಾದಶಿ ಅಂದರೆ ವೈಕುಂಠ ಏಕಾದಶಿಯ ಬಗ್ಗೆ ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ಯಾರು ಕೂಡ ಮಿಸ್ ಮಾಡದೆ ನೋಡಿ, ಆವತ್ತು ಕೆಲವೊಂದು ನಿಯಮಗಳಿದೆ, ಅದನ್ನೆಲ್ಲವನ್ನು ಕೂಡ ಪಾಲನೆ ಮಾಡಲೇಬೇಕಾಗುತ್ತೆ. ವೈಕುಂಠ ಏಕಾದಶಿ ಅಂದರೆ ಏಕಾದಶಿ ಅಂದ್ರೇ ಒಂದು ವಿಶೇಷವಾದಂತಹ ದಿನ, ಮಾನವರಿಗಾಗಲಿ ಅಥವಾ ದೇವತೆಗಳಿಗೂ ಸಹ ವೈಕುಂಠ ಏಕಾದಶಿ ಅನ್ನೋದು ಅಥವಾ ಬರೀ ಏಕಾದಶಿ ಅನ್ನೋದು ಸಹ ತುಂಬ ವಿಶೇಷ. ಅದರಲ್ಲೂ ವೈಕುಂಠ ಏಕಾದಶಿ ಇರೋದರಲ್ಲಿ ಅತ್ಯುತ್ತಮವಾದಂತಹ ಒಂದು ಏಕಾದಶಿ. ಅದರ ಕುರಿತು ಒಂದು ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಕೊಡ್ತೀನಿ. ಸೊ ಇದಿಷ್ಟು ಏಕಾದಶಿಯ ಬಗ್ಗೆ ಆಯಿತು. ಇನ್ನು ನಾನು ಹೇಳಿದ ಒಂದು ವಿಷ್ಣು ಪುರಾಣದಲ್ಲಿ ಬರುವಂತಹ ಸ್ತೋತ್ರವನ್ನು ಪಾರಾಯಣ ಮಾಡೋದ್ರಿಂದ ನಮಗೆ ಇರುವಂತಹ ಹಣಕಾಸಿನ ಸಮಸ್ಯೆ ಆದಷ್ಟು ಬೇಗ ದೂರ ಆಗುತ್ತೆ. ಯಾರು ಈ ಸಮಸ್ಯೆಯಿಂದ ತುಂಬ ಬಳಲ್ತಾ ಇದ್ದೀರಾ, ಅವರು ಈ ಒಂದು ಸ್ತೋತ್ರನ ಪಾರಾಯಣ ಮಾಡಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಸೊ ಈ ಒಂದು ವಿಚಾರ ನಿಮಗೆ ಗೊತ್ತಾದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಇದೊಂದು ಮಂತ್ರವನ್ನು ಅಥವಾ ಇದೊಂದು ಸ್ತೋತ್ರವನ್ನು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಅಂದರೆ ನೀವು ನನ್ನದೇ ವ್ಲಾಗ್ನ ನಾನು ನಿಮಗೆ ಶೇರ್ ಮಾಡಿ ಅಂತ ಹೇಳ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದು, ಒಳ್ಳೆಯದನ್ನ ನಾವು ಸ್ಪ್ರೆಡ್ ಮಾಡಿದಷ್ಟು ನಮಗೆ ರಿಟರ್ನ್ ತುಂಬ ಒಳ್ಳೇದು ಬರುತ್ತೆ. ನಾವು ಏನು ಕೆಟ್ಟದನ್ನ ಸ್ಪ್ರೆಡ್ ಮಾಡ್ತೀವಿ ಮತ್ತೆ ರಿಟರ್ನು ಕೆಟ್ಟದೇ ಬರೋದು. ಸೊ ಹಂಗಾಗಿ ನಿಮಗೆ ಈ ಒಂದು ವಿಚಾರ ಗೊತ್ತಾದರೆ, ಯಾರಾದರೂ ತುಂಬ ಕಷ್ಟದಲ್ಲಿದ್ದಾರೆ ಅಂತ ಹೇಳಿದ್ರೆ ನಿಮ್ಮ ನೇಬರ್ಸ್ ಆಗ್ಬೋದು ಅಥವಾ ನಿಮ್ಮ ರಿಲೇಷನ್ಸ್ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರಾದ್ರೂ ಸಹ ತುಂಬ ಹಣಕಾಸಿನ ಸಮಸ್ಯೆ ಅಥವಾ ದಾರಿದ್ರ್ಯದಿಂದ ತುಂಬ ಬಳಲ್ತಾ ಇದ್ದಾರೆ ಅಂದರೆ ಇದೊಂದು ಮಂತ್ರವನ್ನು ಪಠಣೆ ಮಾಡೋದಕ್ಕೆ ಕೊಡಿ. ಇದು ಕೇವಲ 2-3 ನಿಮಿಷಗಳ ಕಾಲನೂ ಕೂಡ ಬೇಕಾಗಿಲ್ಲ. ನನ್ನ ಪ್ರಕಾರ ಒಂದು 2 ನಿಮಿಷಗಳ ಕಾಲ ಆದರೆ ಸಾಕಾಗುತ್ತೆ. ಅಂದರೆ ಶುರು ಮಾಡುವಾಗ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಅದಾದಮೇಲೆ ಅಭ್ಯಾಸ ಆದಾಗ ಸ್ವಲ್ಪ ಟೈಮ್ ಆದರೆ ಸಾಕು. ಸೊ ಈ ರೀತಿ ಮಾಡೋ ಮುಖಾಂತರ ನಮ್ಮೆಲ್ಲ ದಾರಿದ್ರ್ಯಗಳನ್ನ ದೂರಗೊಳಿಸ್ಕೊಂಡು ಎಲ್ಲರ ರೀತಿಯಾಗಿ ಸುಖಮಯವಾಗಿ ಜೀವನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. ಸಿಗೋಣ ನನ್ನ ಮುಂದಿನ ವ್ಲಾಗ್ನಲ್ಲಿ. ಮತ್ತು ಯಾರು ಇಷ್ಟೊತ್ತವರೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮಗೇನು ಅನಿಸುತ್ತೆ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ. ಮತ್ತು ಸಿಗೋಣ ನನ್ನ ಮುಂದಿನ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಎಲ್ಲರಿಗೂ ಓಂ ಸಾಯಿರಾಮ್. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾದಿ ಭವಂತು.